ಹಿಂದೆ ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದಾಗ ಮಂಡ್ಯ ಜಿಲ್ಲಾ ರೈತರಿಗೆ ಹುಳ್ಳಿಕಾಳು ಬಿತ್ತಿಸ್ತೀವಿ ಅಂತ ಹೇಳಿ ಹುಳ್ಳಿಕಾಳು ಬಿತ್ತಿಸಿದ್ರಂತೆ. ಕನ್ನಮಡಿ ಕಟ್ಟೆಯಲ್ಲಿ ನೀರಿದ್ರು ಕೂಡ ಬಿಡ್ದೇ ಹುಳ್ಳಿಕಾಳು ಬಿತ್ತಿಸಿದ್ರಂತೆ. ಇವತ್ತು ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಹೆಜ್ಜೆ ತುಳ್ಕೊಂಡು ಅವರ ಹೆಜ್ಜೆ ಹಾದಿಯಲ್ಲಿ ಇವತ್ತು ಮಂಡ್ಯ ಜಿಲ್ಲೆಗೆ ಹುಳ್ಳಿ ಬಿತ್ತಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು ಮಂಡ್ಯ ಜಿಲ್ಲೆಯ ಸಂಜೆ ಟಾಕೀಸಿನ ಹೃದಯ ಭಾಗದಲ್ಲಿ ಇವತ್ತು ಹುಳ್ಳಿಕಾಳು ಚಳುವಳಿ ಮಾಡಿದ್ದೀವಿ. ಈ ಹುಳ್ಳಿಕಾಳು ಚಳುವಳಿ ಇಷ್ಟೇ, ಮುಂದೆ ಮಂಡ್ಯ ಜಿಲ್ಲೆ ರೈತರು ಕೂಡ ತಮಿಳ್ನಾಡಿಗೆ ಇದೇ ಥರ ನೀರು ಹೋದರೆ ನಾವು ಕೂಡ ಹುಳ್ಳಿ ಚೆಲ್ಲಬೇಕಾಗ್ತದೆ. ದಯಮಾಡಿ ಈ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ, ಈ ರಾಜ್ಯದ ಮುಖ್ಯಮಂತ್ರಿಗಳೇ, ತಮಿಳ್ನಾಡಿಗೆ ಯಾವುದೇ ಕಾರಣಕ್ಕೂ ಒಂದು ಹನಿ ಒಂದು ತೋಟ ನೀರನ್ನು ಬಿಡಬೇಡಿ. ಮಂಡ್ಯ ಜಿಲ್ಲೆ ಜನತೆಗೆ ಜಾನುವಾರುಗಳಿಗೆ ಕುಡಿಯೋ ನೀರಿಲ್ಲ. ನೋಡಿ, ಈಗಾಗಲೇ ಭತ್ತ ಬೆಳಿಬೇಕಾಯ್ತು. ದೇವೇಂದ್ರಯ್ಯ ನಮಗೆ ನಮ್ಮ ಮೇಲೆ ಕಣ್ಬಿಟ್ಟಿಲ್ಲ. ದೇವೇಂದ್ರಯ್ಯ ಮಳೆ ಆಗಿಲ್ಲ, ಮೇಲೆ ನಮ್ಮ ಕನ್ನಮಡಿ ಕಟ್ಟೆ ತುಂಬಿಲ್ಲ. ಮಳೆ ನೀರು ಬಿದ್ದು ಕನ್ನಮಡಿ ಕಟ್ಟೆ ತುಂಬಿದಾಗ 300 TMC ತಮಿಳ್ನಾಡು ನೀರು ಹರಿದು ಹೋಗದೆ. ನಾವೇನು ಆಗ ಅಡ್ಡಿ ಹಾಕೊಂಡಿದ್ವಿ? ನಮಗೆ ನೀರಿಲ್ಲ, ತಮಿಳ್ನಾಡಿಗೆ ನೀರು ಕೊಡ್ತೀರಿ, ನಿಮ್ಗೆ ಸ್ವಲ್ಪನಾರು ಬುದ್ಧಿ ಇಲ್ವಾ? CWRC ಅದು ಹುಚ್ಚು ಪ್ರಾಧಿಕಾರ ಹುಚ್ಚು ಬಂದ್ಬಿಟ್ಟದ. ಅದಕ್ಕೆ ಸ್ವಾಮಿ, ನಿಮ್ಮ ಜಾಬಲ್ಲಿ 10 ರೂಪಾಯಿ ಇದ್ದರೆ 5 ರೂಪಾಯಿ ಕೊಡಬೇಕು, ನೀವು ಕೊಡಬೇಕು ಅಂತ ಇಂದ ಕಾನೂನು ಆಗೋದು ಒಪ್ಕೊಳ್ತೀವಿ. ನಿಮ್ಮ ಜಾಬಲ್ಲಿ ಇರೋದೇ 5 ರೂಪಾಯಿ, 10 ರೂಪಾಯಿ ಕೊಡ್ತೀರಿ ಅವ್ರಿಗೆ. ನೀವು ನಿಮ್ಮ ಜಾಬಲ್ಲಿ ದುಡ್ಡು ಇದ್ದರೆ ನೀವು ಬೇರೆಯವ್ರಿಗೆ ಕೊಡ್ಬೋದು. ನಮ್ಮ ಕನ್ನಮಡಿ ಕಟ್ಟಲ್ಲಿ ನೀರಿಲ್ಲ, ನಾವು ಬೇರೆಯವ್ರಿಗೆ ಹೆಂಗೆ ಬಿಡೋಕ್ಕಾಗೋದು? ದಯಮಾಡಿ ನಾವು ಆಗ್ರಹ ಮಾಡ್ತಾಯಿವಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ. ಏನೋ ಹುಚ್ಚ ರಾಮಲಿಂಗ ರೆಡ್ಡಿ ನೀರಾವರಿ ಸಚಿವ, ಸ್ವಲ್ಪನಾರು ಜ್ಞಾನ ಬೇಡ ಬಂದ್ರಿ ಸ್ವಾಮಿ ಅವ್ರಿಗೆ. ಮಂಡ್ಯ ಜಿಲ್ಲೆ ಕಾಲಿಡ್ಸಲ್ಲ ಅವ್ರಿಗೆ, ಈ ರೋಡ್ ದಾಟ್ಸಲ್ಲ ತಮಿಳ್ನಾಡು ನೀರು ಬಿಟ್ರೆ. ಇದು ಎಚ್ಚರಿಕೆ. ನಾನು ಬೆಂಗಳೂರು ಜನತೆಗೆ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಏನಾದರೂ ನೀವು ಬೆಂಗಳೂರು ಜನತೆ ರೋಡಿಗೆ ಬೀಳಿದು ಹೋರಾಟ ಮಾಡಲಿಲ್ಲ ಅಂದರೆ ನಮ್ಮ ಕನ್ನಮಡಿ ಕಟ್ಟೆಯಿಂದ ಬೆಂಗಳೂರಿಗೆ ಕುಡಿಯೋ ನೀರು ಪೈಪ್ಲೈನ್ ಹೋಗಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಹೊಡೆದಾಕೋಕ್ಕೂ ನಾವು ಹಿಂಜರಿಯಲ್ಲ. ದಯಮಾಡಿ ನಾನು ಆಗ್ರಹ ಮಾಡ್ತಾಯಿದ್ದೀನಿ, ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ತದಕ್ಷಣ ನೀರು ನಿಲ್ಲಿಸ್ಬೇಕು, ನೀರು ಒಂದು ತೊಟ್ಟು ತಮಿಳ್ನಾಡು ಬಿಡಬಾರ್ದು ಅಂತೇಳಿ ನಾನು ಆಗ್ರಹ ಮಾಡ್ತಾಯಿದ್ದೀನಿ. ನಾವೆಲ್ಲ ಉಪ್ಪರ್ಕಳಿ ನಮ್ಮ ಎಲ್ಲ BJP ಕಾರ್ಯಕರ್ತರಿದ್ದೀವಿ. ಶಿವಕುಮಾರ ಆರಾಧ್ಯ.